ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರ ಕನ್ನಡ ಟೆಕ್ ಇರಡ್ಸ್ ಯೂಟ್ಯೂಬ್ ಚಾನಲ್. ನನಗೆ ತುಂಬಾ ಜನ ಮೆಸೇಜ್ ಮಾಡ್ತಾ ಇದ್ದಾರೆ ಇನ್ಸ್ಟಾಗ್ರಾಮ್ದಲ್ಲಿ, ಮತ್ತೆ ಅದ್ರ ಜೊತೆ ನನ್ನೊಂದು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ತುಂಬಾ ಜನ ಕಮೆಂಟ್ ಮಾಡ್ತಾರೆ. ಏನಪ್ಪಾ ಅಂದ್ರೆ ಬ್ರದರ್, ನಾವು ನಮ್ಮೊಂದು ಯೂಟ್ಯೂಬ್ ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಮ್ಮೊಂದು ವಿಡಿಯೋಗೆ ಈ ರೀತಿ ಒಂದು ಪ್ರಾಬ್ಲಮ್ ಬರುತ್ತೆ. ಏನಪ್ಪಾ ಅಂದ್ರೆ ಕಾಪಿರೈಟ್ ಕ್ಲೇಮ್ ಅಂತ ಬರ್ತಾ ಇದೆ ನೋಡ್ಕೊಳ್ಬಹುದು. ಈ ರೀತಿ ಒಂದು ನಾನು ನಿಮಗೆ ಸ್ಕ್ರೀನ್ ಶಾಟ್ ಹಾಕ್ತೀನಿ. ಕಾಪಿರೈಟ್ ಕ್ಲೇಮ್ ಅಂತ ಬರ್ತಾ ಇದೆ. ನಾವು ಯಾವುದೋ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಕಾಪಿರೈಟ್ ಕ್ಲೇಮ್ ಅಂತ ಬರ್ತಾ ಇದೆ. ಈ ಕಾಪಿರೈಟ್ ಕ್ಲೇಮ್ ಅನ್ನೋದು ಯಾವ ಒಂದು ಕಾರಣಗೋಸ್ಕರ ಬರುತ್ತೆ, ಮತ್ತೆ ಅದ್ರ ಜೊತೆ ಈ ಕಾಪಿರೈಟ್ ಕ್ಲೇಮ್ ಅನ್ನು ನಾವು ಬಂದಂತ ಕಾಪಿರೈಟ್ ಕ್ಲೇಮ್ ಅನ್ನು ಯಾವ ರೀತಿ ರಿಮೂವ್ ಮಾಡೋದು, ಆ ರಿಮೂವ್ ಮಾಡೋದಕ್ಕೆ ಬರಲ್ಲ, 100% ರಿಮೂವ್ ಮಾಡೋದಕ್ಕೆ ಬರುತ್ತೆ. ಆದ್ರೆ ಬಟ್ ನೀವು ಜಸ್ಟ್ 5 ಮಿನಿಟ್ಸ್ ಅಲ್ಲಿ ನಿಮ್ಮೊಂದು ಕಾಪಿರೈಟ್ ಕ್ಲೇಮ್ ಅನ್ನು ನೀವು ರಿಮೂವ್ ಮಾಡ್ಕೊಳ್ಬಹುದು. ನಾನು ನಿಮಗೆ ಮೊದಲನೇ ಹೇಳ್ಬಿಡ್ತೀನಿ, ಈ ಕಾಪಿರೈಟ್ ಕ್ಲೇಮ್ ಬರೋದ್ರಿಂದ ನಿಮ್ಮೊಂದು ಯೂಟ್ಯೂಬ್ ಚಾನಲ್ ಏನಾಗುತ್ತೆ, ಅದರಿಂದ ನಿಮಗೆ ಇಂದು ಯೂಟ್ಯೂಬ್ ಚಾನಲ್ ಏನಾದರೂ ಅಂದ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಅದ್ರ ಜೊತೆ ಈಗ ಈ ಕಾಪಿರೈಟ್ ಕ್ಲೇಮ್ ಬಂದರೆ ನಾವು ಏನ್ ಮಾಡಬೇಕು, ನಾವು ಏನ್ ಮಾಡಿದ್ರೆ ಈ ಕಾಪಿರೈಟ್ ಕ್ಲೇಮ್ ಅನ್ನು ನಾವು ರಿಮೂವ್ ಮಾಡಬಹುದು ಅಂತ ಈ ಒಂದು ವಿಡಿಯೋ ಕ್ಲಿಯರ್ ಎಕ್ಸ್ಪ್ಲೇನ್ ಮಾಡ್ತೀನಿ. ತುಂಬಾ ಜನ ಕಮೆಂಟ್ ಆಗ್ತಿದ್ರೆ ಅದಕ್ಕೋಸ್ಕರ ನಿಮಗೋಸ್ಕರ ವಿಡಿಯೋ ಮಾಡ್ತೀನಿ. ಪ್ರತಿಯೊಬ್ಬ ಈ ವಿಡಿಯೋ ಸ್ಕಿಪ್ ಮಾಡಿದೆ, ಪ್ರತಿಯೊಬ್ಬ ನ್ಯೂ ಫಸ್ಟ್, ಯಾಕಂದ್ರೆ ತುಂಬಾ ಜನ ಗೇಮರ್ಸ್ ಅದರಲ್ಲಿ ಗೇಮಿಂಗ್ ಚಾನಲ್ ಯಾರಾದ್ರೆ ಅವರೆಲ್ಲರಿಗೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯೂಸ್ ಮಾಡಿರ್ತಾರೆ, ಅದಕ್ಕೋಸ್ಕರ ಕಾಪಿರೈಟ್ ಕ್ಲೇಮ್ ಬಂದಿರುತ್ತೆ. ಪ್ರತಿಯೊಬ್ಬರು ಈ ಒಂದು ತುಂಬಾ ಇಂಪಾರ್ಟೆಂಟ್ ನೋಡಲೇಬೇಕು ಅಂತ ಇವತ್ತು ಸ್ಟಾರ್ಟ್ ಮಾಡಿ. ಇವತ್ತು ನಾವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಗರ್ಲ್ಸ್ ಅಂಡ್ ಬಾಯ್ಸ್ ಪ್ಲೀಸ್ ನನ್ನೊಂದು ಯೂಟ್ಯೂಬ್ ಚಾನಲ್ ಯಾರು ಅಂದ್ರೆ ಬೇಗ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಗಿ ಪಕ್ಕದಲ್ಲಿ ಬಟನ್ ಟರ್ನ್ ಕ್ಲಿಕ್ ಮಾಡಿ, ಸದ್ಯದಲ್ಲಿ 30K ಸಬ್ಸ್ಕ್ರೈಬ್ ಆಗಿದೆ, ಬೇಗ ರೀಚ್ ಮಾಡಿದೆ. ಇವತ್ತು ಸ್ಟಾರ್ಟ್ ಮಾಡೋದು ಮುಂಚೆ ನಂದು ಯೂಟ್ಯೂಬ್ ಚಾನಲ್ ಸೆಕೆಂಡ್ ಚಾನಲ್ ಕೂಡ ಇದೆ. ಏನಪ್ಪ ಅಂದ್ರೆ ಕನ್ನಡ ಟೆಕ್ ರೆಡ್ಸ್ ಯೂಟ್ಯೂಬ್ ಚಾನಲ್ ಬ್ಲಾಗ್ಸ್ ಅಂತ, ಅದು ಬ್ಲಾಗ್ ವಿಡಿಯೋ ಮಾಡ್ತೀನಿ. ಆ ಒಂದು ಯೂಟ್ಯೂಬ್ ಚಾನಲ್ ಲಿಂಕ್ ಕೂಡ ನಾನು ತೆಲರ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿದೆ. ಇವತ್ತು ಸ್ಟಾರ್ಟ್ ಮಾಡಿ. ಮೊದಲನೇ ಹೇಳ್ಬಿಡ್ತೀನಿ, ಯಾರೆಲ್ಲ ನ್ಯೂ ಯೂಟ್ಯೂಬರ್ಸ್ ಇದ್ದಾರೆ, ಮೊದಲನೇ ಇರ್ಬೇಕು ಕಾಪಿರೈಟ್ ಕ್ಲೇಮ್ ಬಂದ್ರೆ ತುಂಬಾ ಜನ ಭಯ ಪಟ್ಟಿದ್ದಾರೆ. ಯಾರು ಕೂಡ ಭಯ ಪಡಕೋಬೇಡಿ, ಯಾಕಪ್ಪ ಅಂದ್ರೆ ಕಾಪಿರೈಟ್ ಕ್ಲೇಮ್ ಬಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗುತ್ತೆ, ನಮ್ಮ ಮುಂದೆ ಡಿಲೀಟ್ ಆಗುತ್ತೆ, ಅದನ್ನ ಏನು ಭಯ ಪಡೋಲ್ಲ. ಈ ಕಾಪಿರೈಟ್ ಕ್ಲೇಮ್ ಅನ್ನೋದು ಯಾವ ಒಂದು ಕಾರಣಗೋಸ್ಕರ ಬರುತ್ತೆ ಅಂದ್ರೆ ನಾನು ಹೇಳ್ತೀನಿ. ಇತ್ತೀಚೆಗೆ ಎಲ್ಲರೂ ಗೊತ್ತಿದೆ, ಅದರ ಕೆಲವೊಬ್ಬ ನ್ಯೂ ಯೂಟ್ಯೂಬರ್ಸ್ ಗೊತ್ತಿಲ್ಲ. ಏನಪ್ಪ ಅಂದ್ರೆ ಕಾಪಿರೈಟ್ ಕ್ಲೇಮ್ ಅಂದ್ರೆ ಹೇಳ್ಬೇಕು, ನೀವು ನಿಮ್ಮೊಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಯಾವುದೋ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಸ್ ಯಾರದೋ ಒಂದು ಮ್ಯೂಸಿಕ್ಸ್ ಅನ್ನು ನೀವು ಯೂಸ್ ಮಾಡಿದ್ರೆ ಅದಕ್ಕೆ ಏನಂತ ಬರುತ್ತೆ, ಆ ಮ್ಯೂಸಿಕ್ಸ್ ಓನರ್ ಏನು ಕೊಡ್ತಾರೆ ನಿಮಗೆ ಕಾಪಿರೈಟ್ ಕ್ಲೇಮ್ ಅಂತ ಕೊಡ್ತಾರೆ. ಆ ಕಾಪಿರೈಟ್ ಕ್ಲೇಮ್ ಕೊಡೋದ್ರೆ ಏನಾಗುತ್ತೆ ಅಂದ್ರೆ ನಿಮ್ಮೊಂದು ಯೂಟ್ಯೂಬ್ ಚಾನಲ್ ಮೌಂಟೇಷನ್ ಏನಾದರೂ ಆನ್ ಆಗಿದ್ರೆ, ಮತ್ತೆ ಆ ವಿಡಿಯೋ ವೈರಲ್ ಆದ್ರೆ ಆ ವಿಡಿಯೋ ಬರುವಂತ ಯಾರ್ಸ್ ಏನಿದೆಲ್ಲ ಅದು ಅರ್ನಿಂಗ್, ಆ ವಿಡಿಯೋ ಬರುವಂತ ಅರ್ನಿಂಗ್ ಎಲ್ಲ ಏನಾಗುತ್ತೆ ಆ ಕಾಪಿರೈಟ್ ಕ್ಲೇಮ್ ಇದ್ದಂತ ಓನರ್ಗೆ ಹೋಗುತ್ತೆ. ಇದು ಮೊದಲನೇ. ಆ ಕಾಪಿರೈಟ್ ಕ್ಲೇಮು ಇನ್ನೊಬ್ರು ಏನಾದರೂ ಅವರೊಂದು ವಿಡಿಯೋಸ್ ಏನಾದರೂ ಯೂಸ್ ಮಾಡಿದ್ರೆ ಕಾಪಿರೈಟ್ ಕ್ಲೇಮ್ ಅಂತ ಬರುತ್ತೆ. ಮೊದಲನೇ ಹೋಗ್ರೆ ಈ ಕಾಪಿರೈಟ್ ಕ್ಲೇಮ್ ಬರೋದ್ರೆ ನಮ್ಮೊಂದು ಯೂಟ್ಯೂಬ್ ಚಾನಲ್ ಏನಾದರೂ ಪ್ರಾಬ್ಲಮ್ ಆಗುತ್ತೆ. ಏನು ಪ್ರಾಬ್ಲಮ್ ಅಲ್ಲ, ಅದಕ್ಕೋಸ್ಕರ ಏನು ಅದಕ್ಕೆ ಏನು ಪ್ರಾಬ್ಲಮ್ ಅಲ್ಲ, ಕಾಪಿರೈಟ್ ಕ್ಲೇಮ್ ಅದು ಜಸ್ಟ್ ಇನ್ನೊಬ್ಬರ ಸಾಂಗು ಏನಾದರೂ ಯೂಸ್ ಮಾಡಿದ್ರೆ ಕಾಪಿರೈಟ್ ಕ್ಲೇಮ್ ಅಂತ ಬರುತ್ತೆ. ಈ ಕಾಪಿರೈಟ್ ಕ್ಲೇಮ್ ಬಂದ್ರೆ ನಾವು ಯಾವ ರೀತಿ ರಿಮೂವ್ ಮಾಡೋದು ಅಂತ ನಿಮಗೆ ಈಗ ಹೇಳ್ತೀನಿ ನೋಡಿ. ಇಂಪಾರ್ಟೆಂಟ್ ಮೊದಲೇ ಹೇಳ್ತೀನಿ, ಈ ವಿಡಿಯೋ ಸ್ಕಿಪ್ ಮಾಡ್ಕೊಡಿ. ಇನ್ನೊಂದು ಜಸ್ಟ್ ನೀವು ಕಾಪಿರೈಟ್ ಕ್ಲೇಮ್ ಈಸಿಯಾಗಿ 5 ಮಿನಿಟ್ಸ್ ಅಲ್ಲಿ ನೀವು ರಿಮೂವ್ ಮಾಡ್ಕೊಳ್ಬಹುದು ನಿಮ್ಮೊಂದು ಕಾಪಿರೈಟ್ ಕ್ಲೇಮ್ ಕ್ಲೇಮ್ ಬಂದಂತ ವಿಡಿಯೋ. ಆ ಕಾಪಿರೈಟ್ ಕ್ಲೇಮ್ ಅನ್ನು ಯಾವ ರೀತಿ ರಿಮೂವ್ ಮಾಡೋದು ಅಂತ ನಾನು ನಿಮಗೆ ಕ್ಲಿಯರ್ ಮೊಬೈಲ್ ಸ್ಕ್ರೀನ್ ತೋರಿಸ್ಕೊಡ್ತೀನಿ ಅಂತ. ಈಗ ಬನ್ನಿ ನಾನು ನಿಮಗೆ ಮೊಬೈಲ್ ಸ್ಕ್ರೀನ್ ತೋರಿಸ್ತೀನಿ. ಇನ್ನೊಂದು ಜಸ್ಟ್ ನೀವು ಮೊದಲನೇ ನಿಮ್ಮೊಂದು ಯೂಟ್ಯೂಬ್ ಚಾನಲ್ ಕಾಪಿರೈಟ್ ಕ್ಲೇಮ್ ಬಂದ್ರೆ ನೀವು ಏನ್ ಮಾಡ್ಬೇಕಪ್ಪನ, ಇನ್ನೊಂದು ಜಸ್ಟ್ ನೀವು ಮೊದಲನೇ ಹೇಳ್ಬೇಕು, ನಾನು ನಿಮಗೆ ಸೈಡ್ ಮೊಬೈಲ್ ಸ್ಕ್ರೀನ್ ಹಾಕಿರ್ತೀನಿ ನೋಡ್ಕೊಳ್ಳಿ. ನೀವು ನಿಮ್ಮೊಂದು ಯೂಟ್ಯೂಬ್ ಚಾನಲ್ ನಿಮ್ಮ ಮೊಬೈಲ್ ಅಂದ್ರೆ ನೀವು ಸ್ಕ್ರೀನ್ ಕಾರ್ಡ್ ಆಗ್ಬಿಡುತ್ತೆ. ಈಗ ನೀವು ನಿಮ್ಮೊಂದು ಯೂಟ್ಯೂಬ್ ಚಾನಲ್ ಅಂದ್ರೆ ನಿಮ್ಮೊಂದು ವಿಡಿಯೋ ಕಾಪಿರೈಟ್ ಕ್ಲೇಮ್ ಬಂದ್ರೆ ಅದು ಏನ್ ಮಾಡ್ಕೊಳ್ಳಿ, ಏನೋ ಜಸ್ಟ್ ನೀವು ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡಿ ಅಂದ್ರೆ ಕ್ರೋಮ್ ಓಪನ್ ಮಾಡ್ಕೊಳ್ಳಿ, ಇಲ್ಲ ಗೂಗಲ್ ಓಪನ್ ಮಾಡ್ಕೊಳ್ಳಿ, ಅದರಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಸರ್ಚ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಸ್ಟುಡಿಯೋ ಅಂತ ಸರ್ಚ್ ಮಾಡಿದ ತಕ್ಷಣ ಈ ರೀತಿ ಎಂಟರ್ಪ್ರೈಸ್ ಬರ್ತಾ ನೋಡ್ಕೊಳ್ಬಹುದು. ಇಲ್ಲಿ ನೋಡ್ಕೊಳ್ಳಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇ ಇದು ನನ್ನೊಂದು ಚಾನಲ್ ಅಲ್ಲ, ನಮ್ಮ ಅಂದ್ರೆ ನಮ್ಮ ಬ್ರದರ್ ಚಾನಲ್ ಅಂತ ಬ್ರದರ್ ಪರಿಚಯ ಇದ್ದಾರೆ, ಅವರೊಂದು ಚಾನಲ್ ಇಸ್ಕೊಂಡಿದ್ದೀನಿ, ಅವ್ರು ನೋಡ್ಕೊಳ್ಬಹುದು. ಇಲ್ಲಿ ನೋಡ್ಕೊಳ್ಬಹುದು ಅವರು ಒಂದು ಅಲೈಕ್ ಮಿಷನ್ ವಿಡಿಯೋ ಎಡಿಟಿಂಗ್ ವಿಡಿಯೋ ಮಾಡ್ತಾರೆ ಅವರೊಂದು ಯೂಟ್ಯೂಬ್ ಚಾನಲ್. ಆ ಒಂದು ವಿಡಿಯೋಗೆ ಅಂದ್ರೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡಕ್ಕಾಗಲ್ಲ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಲೇಬೇಕು. ಆ ಒಂದು ಹುಡುಗಿ ಕಾಪಿರೈಟ್ ಕ್ಲೇಮ್ ಬಂದಿದೆ ನೋಡ್ಕೊಳ್ಳಿ. ಇಲ್ಲಿ ಕಾಪಿರೈಟ್ ಕ್ಲೇಮ್ ಅಂತ ಇದೆ ನೋಡ್ಕೊಳ್ಳಿ. ಈ ಕಾಪಿರೈಟ್ ಕ್ಲೇಮ್ ಅನ್ನು ನಾವು ಯಾವ ರೀತಿ ರಿಮೂವ್ ಮಾಡೋದಂದ್ರೆ ಜಸ್ಟ್ ಏನು 5 ಮಿನಿಟ್ಸ್ ಹತ್ತಲ್ಲ, ಅದಕ್ಕೂ ಏನು ನೋಡ್ಕೊಳ್ಳಿ ಜಸ್ಟ್. ಈಗ ನೋಡಿ ಕಾಪಿರೈಟ್ ಕ್ಲೇಮ್ ಅಂತ ಬಂತು, ಇದನ್ನು ರಿಮೂವ್ ಮಾಡೋದು ಹೇಗಪ್ಪ, ಏನು ಜಸ್ಟ್ ಕಾಪಿರೈಟ್ ಕ್ಲೇಮ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ನಿಮಗೆ ಈ ರೀತಿ ಒಂದು ಎಂಟರ್ ಬರುತ್ತೆ ನೋಡಿ. ಕಾಪಿರೈಟ್ ಕ್ಲೇಮ್ ಅಂತ ಬರುತ್ತೆ, ಸೆಟ್ ಡೀಟೇಲ್ಸ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಸೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಎಂಟರ್ಪ್ರೈಸ್ ಬರುತ್ತೆ. ಈ ರೀತಿ ನೋಡಿ ನೋಡ್ಕೊಳ್ಳಿ. ಈ ಮೊದಲನೇ ಹೇಳ್ಬೇಕಪ್ಪ ಅಂದ್ರೆ ಕಾಪಿರೈಟ್ ಕ್ಲೇಮ್ ಇವನೊಂದು ಹುಡುಗಿಗೆ ಅಂದ್ರೆ ಈ ಒಂದು ಹುಡುಗಿಗೆ ಕಾಪಿರೈಟ್ ಕ್ಲೇಮ್ ಯಾವ ರೀತಿ ಬಂದಿದೆ, ಏನು ಬಂದಿದೆ, ಏನು ಯೂಸ್ ಮಾಡಿದ್ದಾರೆ. ಮೊದಲನೇ ಹೇಳ್ಬೇಕು, ಇವನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯೂಸ್ ಮಾಡಿದ್ದಾರೆ ನೋಡ್ಕೊಳ್ಳಿ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯೂಸ್ ಮಾಡಿದ್ರೆ ಯಾವ ಒಂದು ಸೆಕೆಂಡ್ ಕಾಪಿರೈಟ್ ಕ್ಲೇಮ್ ಬಂದಿದೆ ನೀವು ನೋಡ್ಕೊಳ್ಳೋದು, ಪ್ರತಿಯೊಂದು ಕೂಡ ತೋರಿಸುತ್ತಾರೆ ನೋಡ್ಕೊಳ್ಬಹುದು. ಈ ರೀತಿ ಅವ್ರಿಗೆ ಕಾಪಿರೈಟ್ ಕ್ಲೇಮ್ ಬಂದಿದೆ ಇಲ್ಲಿ ನೋಡ್ಕೊಳ್ಳಿ.
ಇನ್ನೊಂದು ಜಸ್ಟ್ ನೀವು ಇನ್ನೊಂದು ಮ್ಯೂಸಿಕ್ ಯಾರು ಮಾಡ್ತಾರೆ ಯಾರು ನೋಡ್ಕೊಳ್ಳಿ, ಇಲ್ಲಾಂದ್ರೆ ನ್ಯೂಟ್ ಬೇಕಾದ್ರೆ ನ್ಯೂಟ್ ಅಂದ್ರೆ ಇನ್ನೊಂದು ಮ್ಯೂಸಿಕ್ ಅಂದ್ರೆ ಇನ್ನೊಂದು ಜಸ್ಟ್ ಇಲ್ಲಿ ಮ್ಯೂಸಿಕ್ ಅಂತ ಇದೆ ನೋಡಿ, ರಿಪ್ಲೈ ಇಲ್ಲಿ ನೋಡ್ಕೊಳ್ಬೋದು ಸಾಂಗ್ ಅಂತ ಸೆಕೆಂಡ್ ಆಪ್ಷನ್ ಹತ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಯೂಟ್ಯೂಬ್ ಕಮ್ಯುನಿಟಿ ಗಾರ್ನೆಸ್ ಅಂದ್ರೆ ಯೂಟ್ಯೂಬ್ ಅಲ್ಲಿ ಯಾವುದೋ ಕಾಪಿಟಿ ಕ್ಲೇಮ್ ಇಲ್ಲದ ಸಾಂಗ್ ಇರುತ್ತೆ ಅದನ್ನೇ ಸಾಂಗ್ ಯೂಸ್ ಮಾಡ್ಕೊಳ್ಬೋದು. ಅದನ್ನ ಹಾಕಿ ಹತ್ರ ಮೇಲೆ ಕ್ಲಿಕ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ, ಸ್ವಲ್ಪ ಲೋಡಿಂಗ್ ಆಗ್ತಿ ನೋಡ್ಕೊಳ್ಬೋದು. ನಾನು ನಿಮಗೆ ಅದನ್ನು ಕೂಡ ತೋರಿಸಿಬಿಡ್ತೀನಿ, ಏನು ಪ್ರಾಬ್ಲಮ್ ಏನು ನಾನು ನಿಮಗೆ ಡೌಟ್ಸ್ ಉಳಿಸಲ್ಲ. ಮೊದಲು ಡೌಟ್ ಕ್ಲಿಯರ್ ಮಾಡಬೇಕು ಈ ಕನ್ನಡ ಯೂಟ್ಯೂಬರ್ಸ್. ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ, ಇಲ್ಲಿ ಹಲವಾರು ರೀತಿ ಸಾಂಗ್ ಇದೆ, ಇದರಲ್ಲಿ ನಿಮ್ಗೆ ಯಾವೊಂದು ಸಾಂಗ್ ಬೇಕು ಒಂದು ಸಾಂಗ್ ನೀವು ಯಾಡ್ ಮಾಡ್ಕೊಳ್ಬೋದು. ಯಾಡ್ ಮಾಡ್ಕೊಂಡ್ರೆ ಸಾಕು ಈಸಿಯಾಗಿ ಸಾಂಗ್ ಸೆಟ್ ಆಗುತ್ತೆ ನಿಮಗೆ. ನಾನು ನಿಮಗೆ ಎಕ್ಸಾಂಪಲ್ ಆಗಿ ಹೇಳ್ಬೇಕಾದ್ರೆ ಈ ಸಾಂಗನ್ನು ಯಾವ್ದಾರ ಒಂದು ಸಾಂಗ್ ಯಾಡ್ ಮಾಡ್ತೀನಿ. ಈಗ ಈ ಸಾಂಗ್ ನಿಮ್ಗೆ ಯಾವೊಂದು ಸಾಂಗ್ ಬೇಕು ಒಂದು ಸಾಂಗ್ ಸರ್ಚ್ ಕೂಡ ಮಾಡ್ಕೊಳ್ಬೋದು. ನೋಡಿ ಈ ಸಾಂಗ್ ಯಾಡ್ ಮಾಡ್ತೀನಿ ನಾನು, ನಡಿ ಓಕೆ ಈ ಸಾಂಗ್ ಯಾಡ್ ಮಾಡಿದ್ದೀನಿ. ಈಗ ಸಾಂಗ್ ಸಾಂಗ್ ಸೆಟ್ ಆಗಿದೆ, ನಾನು ಏನು ಮಾಡ್ತೀನಿ ಜಸ್ಟ್ ಸೇವ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೇವ್ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ, ಸ್ವಲ್ಪ ವಾಲ್ಯೂಮ್ ಆಫ್ ಮಾಡ್ತೀನಿ. ಈಗ ಸಾಂಗ್ ಸೆಟ್ ಮಾಡ್ತಾ ಇದ್ದೀನಿ ನೋಡಿ, ಸೆಟ್ಟಿಂಗ್ ಆಗ್ತಾ ಇದೆ, ಸ್ವಲ್ಪ ಲೋಡಿಂಗ್ ಆಗ್ತಾ ಇದೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಈ ಮೊಬೈಲ್ ಒಂದು ಸ್ಟ್ಯಾಕ್ ಆಗುತ್ತೆ ಬಿಡಿ, ಏನಾದರೂ ಮಾಡಿದಾಗ ಏನಾದರೂ ಒಂದಾಗುತ್ತೆ ನೋಡಿ. ಈಗ ನಾನು ಸಾಂಗ್ ಹಾಕಿದ್ದೀನಿ, ನಾನು ನಿಮ್ಮ ಮುಂದೆ ಹಾಕಿದ್ದೀನಿ. ಇಲ್ಲಿ ನೀವು 3 ಡಾಟ್ ಮೇಲೆ ಕ್ಲಿಕ್ ಮಾಡಿ ನ್ಯೂಟ್ ಕೂಡ ಮಾಡ್ಕೊಳ್ಬೋದು. ಸಾಂಗ್ ನಿಮಗೆ ಅದೇ ಒಂದು ಜಾಗದಲ್ಲಿ ನನಗೆ ನ್ಯೂಟ್ ಬೇಡಪ್ಪ, ಅಲ್ಲಿ ಏನಾದರೂ ಮ್ಯೂಸಿಕ್ ಹಾಕ್ಬೇಕು ಬೇರೆ ಚೇಂಜ್ ಮ್ಯೂಸಿಕ್ ಹಾಕ್ಕೊಂಡು ಇಲ್ಲಿ ಚೇಂಜ್ ಮೇಲೆ ಕ್ಲಿಕ್ ಮಾಡಿ ಚೇಂಜ್ ಮಾಡ್ಕೊಳ್ಬೋದು. ಈಗ ನೋಡ್ಕೊಳ್ಳಿ ಆ ಒಂದು ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಮೊಬೈಲ್ ಸ್ಟ್ರಾಕ್ ಆಗ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ನೋಡಿ. ಪ್ಲಸ್ ಮೇಲೆ ಕ್ಲಿಕ್ ಮಾಡ್ತೀನಿ, ಆ ಒಂದು ವಿಡಿಯೋ ಮ್ಯೂಸಿಕ್ ಚೆಕಿಂಗ್ ನಡೀತಿದೆ ನೋಡಿ. ಚೆಕಿಂಗ್ ಫೋರ್ 1 ಅವರ್ಸ್ ಅಂತ ಕೊಡುತ್ತೆ, 1 ಪೌಂಡ್ಸ್ ಅಂತ ಕೊಡ್ತಾರೆ. ಇದರ ಏನು ಇಲ್ಲ, ಜಸ್ಟ್ ಆಟೋಮೆಟಿಕ್ ಚೆಕಿಂಗ್ ಆಯಿತು. ಏನಾಗುತ್ತೆ ಕಾಪಿಟಿಕ್ ಕ್ಲೇಮ್ ಆಟೋಮೆಟಿಕ್ ರಿಮೂವ್ ಆಗುತ್ತೆ, ಜಸ್ಟ್ 5 ಮಿನಿಟ್ಸಲ್ಲಿ ರಿಮೂವ್ ಆಗುತ್ತೆ. ಅದೇನಿಲ್ಲ, ಸ್ವಲ್ಪ ನೆಟ್ವರ್ಕು ಮೊಬೈಲ್ ಸ್ಟ್ರಕ್ ಆಗ್ತಿದೆ ಇರಲಿ. ಈ ರೀತಿನೂ ಮಾಡ್ಕೊಂಡು ಇಸೇನು ಮಾಡ್ಕೊಳ್ಬೋದು, ಇದರಲ್ಲಿ ಏನೂ ಇಲ್ಲ. ಕಾಪಿಟಿಕ್ ಕ್ಲೇಮ್ ಬಂದರೆ ಏನಾಗಲ್ಲ, ಅದರ ಬಟ್ ಕಾಪಿಟಿಕ್ ಕ್ಲೇಮ್ ಬರೋದಂದ್ರೆ ಏನಂದ್ರೆ ನೀವು ಅರ್ನಿಂಗ್ಸ್ ಆಗಲ್ಲ, ಅದೊಂದು ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಏನು ಜಸ್ಟ್ ಚೆಕಿಂಗ್ ಆಗುತ್ತೆ. ಇದರಲ್ಲೂ ಮೇನ್ ಪಾಯಿಂಟ್ ನ್ಯೂಟ್ ಕೂಡ ಮಾಡ್ಕೊಳ್ಬೋದು, ಮ್ಯೂಸಿಕ್ ಸಾಪ್ ಕೂಡ ಮಾಡ್ಕೊಳ್ಬೋದು, ಮ್ಯೂಸಿಕ್ ಚೇಂಜ್ ಕೂಡ ಮಾಡ್ಕೊಳ್ಬೋದು. ಈ ರೀತಿ ಮೂಲಕ ನೀವು ಈಸಿಯಾಗಿ ಮಾಡ್ಕೊಳ್ಬೋದು. ನಾನು ನಿಮಗೆ ಇವತ್ತು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡೋದೇನು ನೋಡ್ಕೊಳ್ಬೋದು. ಜಸ್ಟ್ ಜಸ್ಟ್ 1-5 ಮಿನಿಟ್ಸಲ್ಲಿ ಇದು ಆಟೋಮೆಟಿಕ್ ಕವರ್ ಆಗುತ್ತೆ. ಪ್ರೊಸೀಜರ್ ಆಗ್ತಿದೆ ನೋಡ್ಕೊಳ್ಳಿ, ನಿಮ್ಮ ಕಣ್ಣು ಮುಂದೆ ಹೇಳ್ತಾ ಇದ್ದೀನಿ. ಈ ಪ್ರೊಸೀಜರ್ ಆದ ತಕ್ಷಣ ಆಟೋಮೆಟಿಕ್ ಅದು ಕಾಪರೇಟಿವ್ ಕ್ಲೇಮ್ ಏನಿದೆ ಯಾರೋ ಅದು ಆಟೋಮೆಟಿಕ್ ರಿಮೂವ್ ಆಗಿಬಿಡುತ್ತೆ, ರಿಮೂವ್ ಆಗುತ್ತೆ. ಇದೇ ಕಾಪರೇಟಿವ್ ಕ್ಲೇಮ್ ಬಂದಿರುತ್ತೆ. ಅದಕ್ಕೋಸ್ಕರ ತುಂಬ ಜನ ಭಯಪಟ್ಟಿರ್ತಾರೆ, ತುಂಬ ಜನ ಮೆಸೇಜ್ ಅಲ್ಲಿ ಇಲ್ಲಿ ಕೇಳ್ತಾರೆ. ಅದಕ್ಕೋಸ್ಕರ ನಾನು ನಿಮಗೋಸ್ಕರ ವಿಡಿಯೋ ಮಾಡಿದ್ದೀನಿ. ಈಗ ಸ್ಕ್ರೀನ್ ರೆಕಾರ್ಡ್ ಆಫ್ ಮಾಡ್ತೀನಿ. ಇನ್ನೂ ಜಸ್ಟ್ ನಾನು ನಿಮಗೆ ನಾನು ನಿಮಗೆ ಇವತ್ತು ಕಾಪರೇಟಿವ್ ಕ್ಲೇಮ್ ಅನ್ನು ಯಾವ ರೀತಿ ರಿಮೂವ್ ಮಾಡೋದು ಮತ್ತು ಕಾಪರೇಟಿವ್ ಕ್ಲೇಮ್ ಬಂದರೆ ಏನು ಮಾಡೋಂಗಿಲ್ಲ. ಜಸ್ಟ್ ನೀವು ಆ ಮ್ಯೂಸಿಕ್ಸ್ ಯಾವೊಂದು ಮ್ಯೂಸಿಕ್ ಬಂದಿದೆ ಆ ಮ್ಯೂಸಿಕ್ ಏನೋ ನೀವು ತೆಗೆದು ಅಲ್ಲಿ ಇನ್ನೊಂದು ಮ್ಯೂಸಿಕ್ ಹಾಕಿದ್ರೆ ಸಾಕು, ಎಡಿಟ್ ಮೇಲೆ ಕ್ಲಿಕ್ ಮಾಡಿ ಎಡಿಟ್ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಅದು ಯಾವ ರೀತಿ ಮಾಡೋದು ಅಂತ ಈ ಒಂದು ಕ್ಲಿಯರ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅಂತ ಕಾಪರೇಟಿವ್ ಕ್ಲೇಮ್ ಬಂದರೆ ಏನು ಮಾಡ್ಬೇಕು, ರಿಮೂವ್ ಯಾವ ರೀತಿ ಮಾಡೋದು, ಮತ್ತು ಅದ್ರ ಜೊತೆಗೆ ಕಾಪರೇಟಿವ್ ಕ್ಲೇಮ್ ಬಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಎಲ್ಲ ನಾನು ನಿಮಗೆ ಕ್ಲಿಯರ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇವತ್ತು ಮುಗಿಸ್ತೀನಿ, ಇವತ್ತು ಮುಗಿಸೋದು ಮುಂಚೆ ಪ್ರತಿಯೊಬ್ಬ ಕಾಂಟ್ಯಾಕ್ಟ್ ಸಬ್ಸ್ಕ್ರೈಬ್ ಜೈನ್ ಬಂದ ಮಾತ್ರ ಮತ್ತೆ ಸಿಗ್ತೀನಿ ಎಲ್ಲರಿಗೆ. ಬಾಯ್.